ಈಗ ಗುರು ಹೇಳ್ತಾನೆ ಒಂದು ಸ್ವಲ್ಪ ಅಡೆತಡೆಗಳದಾವ ಏನದ ಅಡೆತಡೆ ನಾವು ಏನೇನೋ ಕೇಳ್ತೇವಲ್ಲ ಅದೇ ನಮಗೆ ಅಡೆತಡೆ ಆಗಿದೆ ವೈರಿ ಒಬ್ಬ ಈ ಜಗತ್ತನ್ನು ಅತ್ಯಂತ ತಿರಸ್ಕಾರದಿಂದ ನೋಡುವಂತ ಒಬ್ಬ ವೈರಿ ಭೆಟ್ಟಿಯಾದ ಅಂದ್ರೆ ಅವನ ಮಾತು ಕೇಳಿದರೆ ಹಂಗಾಗ್ತದೆ ದುರ್ಯೋಧನನ ಮಾತು ಕೇಳಿದರೆ ಹಂಗಾಗ್ತದೆ ಇಲ್ಲೇನು ವೈರತ್ವದ ಮಾತುಗಳನ್ನು ಕೇಳಿದರೆ ವೈರತ್ವದ ಶಬ್ದಗಳನ್ನು ಚರಿತ್ರೆಯನ್ನು ಆಲಿಸಿದರೆ ಮನಸ್ಸು ವೈರತ್ವದಿಂದ ತುಂಬಿ ಹೋಗ್ತದೆ ವೈರಿಗಳು ಕಾಣಕ್ಕೆ ಶುರುವಾಗ್ತಾರೆ ಸುತ್ತಮುತ್ತ ಸುಮ್ಮನೆ ಈಗ ಒಂದು ಸುಂದರ ಒಂದು ಕುಟುಂಬ ಇರ್ತದೆ ಎಷ್ಟು ಚೆಂದಾಗಿರ್ತದೆ ಅದರಾಗ ಒಬ್ಬ ಬರ್ತಾನೆ ಸುಮ್ಮನೆ ಒಂದು ಹಾಕಿ ಹೋಗ್ತಾನೆ ತಲೆ ಏನು ನೀನು ಮನೆಗೆ ಹೋಗಿಲ್ಲ ನೀನು ಏನು ಮನೆಗೆ ಹೋಗಿಲ್ಲ ಅಂದ್ರೆ ಎಷ್ಟು ಅಂದವನೇ ಹೋಗೇ ಬಿಡ್ತಾನವ ಇವ ತಿಳ್ಕೊತಾನ ಮನೆಗೆ ಹೋಗಿಲ್ಲ ಅಂದ್ರೆ ಮನೆಯಾಗೆ ಏನೋ ನಡೆದದ ಸುರೋ ಏನೂ ಆಗಿಲ್ಲ ಸುಮ್ಮನೆ ಅಂದವ ಅವ ಹೆಂಗಂದ್ರೆ ಇವ್ರ ಮನೆ ಕೆಡಿಸ್ಬೇಕಂತೂ ಒಂದು ಮಾತಂದ ಚಂದಿದ್ದ ಮನೆಗಳನ್ನು ಕೆಡಿಸೋದೇ ಒಂದು ಮಜಾ ಅಂತ ಕೆಲವರು ತಿಳ್ಕೊಂಡಿರ್ತಾರಲ್ಲ ಅವರು ಕಹಿ ವೈರ ಅಂತ ಕರೀತಾರೆ ವೈರಿ ಅಂದರೆ ಯಾರಲ್ಲ ಯಾರು ನಮ್ಮ ಸಹಜ ಸುಂದರ ಜೀವನವನ್ನು ಕೆಡಿಸ್ತಾರೆ ಯಾರು ನಮ್ಮ ಜೀವನದ ಹಾಲಿನಂಥ ಜೀವನದೊಳಗೆ ವಿಷವನ್ನು ಹಿಂಡುತ್ತಾರೆ ಅಂಥವರಿಗೆ ವೈರಿ ಅಂತ ಕರೆಯೋದು ಯಾರ ಮುಖದ ಮೇಲೆ ಸಂತೋಷ ಇರ್ತದೆ ಆ ಸಂತೋಷವನ್ನು ತೆಗೆದುಹಾಕಿ ಆ ಮುಖದ ಮೇಲೆ ಖಿನ್ನತೆ ಬರುವಂತೆ ಮಾಡ್ತಾರೆ ಅವರು ವೈರಿಗಳು ಯಾರು ಸ್ವಚ್ಛಾದಂಥ ಕೈಯನ್ನು ಹೊಲಸು ಮಾಡ್ತಾರೆ ವೈರಿಗಳು ಯಾವುದರಿಂದ ಜೀವನ ಹಾಳಾಗ್ತದೆ ಅದು ವೈರದ ರೂಪ ಎಂಥ ಸಂಘ ನಮಗೆ ಉಂಟಾಯಿತು ಅಂದರೆ ಭಕ್ತಿ ಉಂಟಾಗೋದಿಲ್ಲ ಮಧುರತೆ ನಾಶವಾಗ್ತದೆ ಅದು ಬಹಳ ಮಹತ್ವದ್ದು ವೈರ ಅಂತಾರೆ ಬೇಕು ಜಗತ್ತಿನಲ್ಲಿ ಎಲ್ಲ ಜನ ಬೇಕಾಗ್ತದೋ ಆದರೆ ಅವರ ಚರಿತ್ರೆ ನ ಶ್ರವಣೀಯಂ ಅವ್ರ ಬಗ್ಗೆ ಬಹಳ ತಲೆ ಕೆಡಿಸ್ಕೋಬೇಡಿ ಅಂತ ಸುಮ್ಮನೆ ಹೇಳ್ತಾರೆ ಏನು ಮುಖದ ಮೇಲೆ ಇಲ್ಲಪ್ಪ ಕಳಿನೇ ಇಲ್ಲಲ್ಲ ನಿನಗೆ ಅಂತ ಏನೋ ಆದಂಗೆ ಆಗ್ಯದ ಅಂತ ಸುಮ್ಮನೆ ಅನ್ನೋದು ಏನು ಇಲ್ಲ ಎಲ್ಲ ಚೆನ್ನಾಗಿದ್ದೀನಿ ಅಂತ ಇವ ಇಲ್ಲ ನನಗೆ ಗೊತ್ತಿಲ್ಲ ಏನು ಎಂಥ ನಿಂದು ಸುಂದರ ಮುಖ ಎಂಥ ಪ್ರಸನ್ನ ಮುಖ ಎಂದು ನೋಡಿದರೆ ಏನೇನು ಇಲ್ಲಪ್ಪ ನಿನಗೇನೂ ಆಗ್ಯದ ನೋಡು ಅಂತ ಹೆಂಗೆ ಹೇಳಿದ್ರೆ ಮುಗಿತು ಇವ ಡಾಕ್ಟ್ರ್ ಕಡೆ ಹೊರಟ ಡಾಕ್ಟರ್ ಅಂದರು ಎಲ್ಲ ತಪಾಸ ಮಾಡಬೇಕು ಇಡೀ ಶರೀರವನ್ನು ತಪಾಸ ಮಾಡಬೇಕು ಅವರು ತಪಾಸ ಶುರು ಮಾಡಿದರು ಪುಕ್ಕಟ ಮಾಡ್ತಾರೆ ಹೇಳಿ ಕಿಶೆ ಖಾಲಿ ಆಯ್ತು ಬ್ಯಾಂಕ್ ಖಾಲಿ ಆಯ್ತು ಆ ಬಳಿಕ ಅವರು ಕಂಡುಹಿಡಿದ್ರು ಏನು ಏನೂ ಆಗಿಲ್ಲ ಎಂಥ ಖಾಲಿ ಮಾಡಿಸಬೇಕಂತ ಅವ ಹೇಳಿದ್ದು ಎಷ್ಟು ಒಂದು ಮಾತು ಎಷ್ಟು ಮಜಾದ ಇದಕ್ಕೆ ವೈರಿ ಚರಿತ್ರಂ ನ ಶ್ರವಣೀಯಂ ಎಂಥ ವಿರೋಧದ ಮಾತುಗಳನ್ನು ಹಾನಿಕರ ಮಾತುಗಳನ್ನು ಕೇಳಬಾರದು ಅಥವಾ ಕೇಳಿದರೂ ಕೇಳದ ಹಾಗೆ ಇರಬೇಕು ನಿಮಗೆ ಗೊತ್ತಿಲ್ಲ ಏನು ಆರಾಮದೇವಿ ಅಂತ ಗೊತ್ತಾಗೋದಿಲ್ಲ ಹೋಗಿ ನೋಡೋದು ಕನ್ನಡಿಯಾಗಿ ನೋಡೋದು ನಾನು ಹೆಂಗದೀನಿ ಅಂತ ಅವನ ದೃಷ್ಟಿ ಯಾಕೆ ನಮಗೂ ಒಂದು ದೃಷ್ಟಿ ಇರ್ತದೆ ನಂಬದ ನಾವು ನೋಡೋದು ಹಾಗಿತ್ತು ಅಂದರೆ ಜೀವನ ಸುಭಗಾಗ್ತದೆ ಸುಭಗಾಗ್ತದೆ ಒಬ್ಬರು ಮನೆ ಕಟ್ಟಿದ್ರು ಬಹಳ ದೊಡ್ಡ ಮನೆ ಕಟ್ಟಿದ್ರು ಸುಂದರ ಮನೆ ಆ ಬಳಿಕಿನ ಮನೆ ಪ್ರವೇಶ ಆಗೋಕ್ಕಿಂತ ಮೊದಲ ಒಬ್ಬ ಬಂದ ಬಂದು ಹೇಳ್ದ
ಈ ಮನೆ ಇದು ಅಲಕ್ಷಣದ, ನೀನು ಒಳಗೆ ಹೋದ ಆರು ತಿಂಗಳದಾಗ ಮನೆ ಹಾಳಾಗಿ ಹೋಗ್ತದ ಅಂದ, ನಿಮ್ಮ ಮಗ ಸಾಯ್ತಾನ, ನಿಮ್ಮ ಮನೆಯಾಗೆಲ್ಲ ಹಾನಿ ಆಗ್ತದ ಅಂತ ಹೇಳಿ ವಾದ. ಘಾವರ ಇದು ಆಗಲಿಲ್ಲ, ಉದ್ಘಾಟನೆ ಆಗಲಿಲ್ಲ. ಆರು ತಿಂಗಳ ಮನೆ ಬಿಡಿಸಿದ್ರು. ಆರು ತಿಂಗಳ ಮನೆ ಬಿಟ್ಟ ಬಳಿಕ ಮನೆಯಾಗ ಸಂಚಾರ ಆಗ್ತದಂತ ಪ್ರಚಾರ ಆತು. ಸಂಚಾರ ಅಂದ್ರೆ ಭೂತ ಸಂಚಾರ. ಅದಕ್ಕೆ ಮನೆ ತಗೊಳಕ್ಕೆ ಯಾರೂ ಬರೋಲ್ರು, ಇವನು ಒಳಗೆ ಹೋಗೋಲ್ಲ. ಅವ ಏನು ಮೊದಲಿದ್ದಲ್ಲ ಅವ ಅಂದ, ನನಗೆ ಏನಾರ ಆಗಲಿ ಬಿಡು, ಸೊಯ್ದ ಕೊಡು ಅಂದ. ಎಷ್ಟು ಮಜಾ ತಗೊಂಡ. 10 ಲಕ್ಷದ ಮನೆ 50,000 ತಗೊಂಡ. ಯಾಕೆ? ಭೂತ ಸಂಚಾರ ಇಲ್ಲ. ಒಂದು ಶಬ್ದ ಕೇಳಿದ ಒಂದು ಶಬ್ದ ಜೀವನವನ್ನು ಹೆಂಗೆ ಹಾಳು ಮಾಡ್ತದೆ. ಅದಕ್ಕೆ ಯಾರದೇ ಮಾತು ಕೇಳುವಾಗ ನ ಶ್ರವಣೀಯಂ ವೈರ ವೈರಿ ಚರಿತ್ರಂ ಚರಿತ್ರಂ ವೈರಿ ಚರಿತ್ರಂ ನ ಶ್ರವಣೀಯಂ. ಅದನ್ನು ಕೇಳಕ್ಕೆ ಹೋಗಬಾರ್ದು. ಕೇಳಿದರೂ ಸಹಿತ ತಲೆಯಾಗಿ ಹಾಕ್ಕೊಳಕ್ಕೆ ಹೋಗಬಾರ್ದು. ತಲೆಯಾಗ ಹಾಕ್ಕೊಂಡ್ರೂ ಸಹಿತ ಬಹಳ ಹೊತ್ತಕ್ಕೆ ಅದು ತಲೆಯಾಗಿ ಇಟ್ಕೋಬಾರ್ದು. ಇಟ್ಕೊಂಡ್ರೂ ಸಹಿತ ತಲೆ ತಾಪ್ ಮಾಡ್ಕೋಬಾರ್ದು. ಆರಾಮಿರು. ಏನಾಗೋದಿಲ್ಲ ಜಗತ್ತಿನಲ್ಲಿ. ಜಗತ್ತ ಇದು ನಮ್ಮದಲ್ಲ. ಜಗತ್ತ ಇದು ಇಟ್ ಈಸ್ ದ ಆರ್ಟಿಸ್ಟಿಕ್ ಕ್ರಿಯೇಷನ್ ಆಫ್ ದ ಡಿವೈನ್. ಬಹಳ ಅದ್ಭುತವಾದದ್ದು ಜಗತ್ತ. ಇದನ್ನು ಆ ದೃಷ್ಟಿಯಿಂದ ನೋಡೋದನ್ನು ಕಲಿಯೋದಕ್ಕೆ ಈ ವೈರಿ ಚರಿತ್ರಂ ನ ಶ್ರವಣೀಯಂ. ಇಂಥ ಮಾತುಗಳನ್ನು ತಲೆಯೊಳಗೆ ಹಾಕ್ಕೋಬಾರ್ದು. ಕಹಿ ಮಾತುಗಳನ್ನು ತಲೆಯೊಳಗೆ ಹಾಕ್ಕೋಬಾರ್ದು. ಆ ಬಳಿಕ ಮೂರನೆಯ ಮಾತು ಹೇಳ್ತಾರೆ, ಧನಚರಿತ್ರಂ ನ ಶ್ರವಣೀಯಂ. ಧನಚರಿತ್ರ ಅಂದರೆ ಬರೇ ರೊಕ್ಕದ ಚರಿತ್ರ ಕೇಳ್ಕೋತು ಆದರೆ ಅಂದರೆ ಏನೂ ಆಗೋದಿಲ್ಲ. ಅವರು ಹಂಗೆ ಶ್ರೀಮಂತ ಆದರು, ಇವರು ಹಿಂಗೆ ಶ್ರೀಮಂತ ಆದರು. ಶ್ರೀಮಂತ ಆಗೋದು ಮಹತ್ವದ್ದಲ್ಲ, ಬದುಕೋದು ಮಹತ್ವದ್ದು ಅನ್ನೋದೇ ಮರ್ತು ಹೋಗ್ತದೆ. ಅವರು ಅಷ್ಟು ದೊಡ್ಡ ಮನೆ ಕಟ್ಟಿದರು, ಇಷ್ಟು ದೊಡ್ಡ ಮನೆ ಕಟ್ಟಿದರು, ಇದನ್ನ ತಲೆ ಹಾಕ್ಕೊಂಡು ಬಿಟ್ಟರೆ ನಾವು ಹೆಂಗೆ ಬೆಳಿಲಿಕ್ಕೆ ಆಗ್ತದೆ? ಮನೆ ಕಟ್ಟ್ಯಾರ, ಬಹಳ ಎತ್ತರ ಮನೆ ಕಟ್ಟ್ಯಾರ, ಆದರೆ ಹೆಂಗೆ ಮಲಗ್ಯಾರ ವಿಚಾರ ಮಾಡಿ. ಎಲ್ಲರೂ ಒಬ್ಬರೇ ಬಹಳ ದೊಡ್ಡ ದೊಡ್ಡ ಅಷ್ಟೆಲ್ಲ ಮನೆ ಕಟ್ಟದ ಮನುಷ್ಯ ತಣ್ಣಗೆ ಮಲ್ಕೊಂಡಾನಂತಿಲ್ಲ. ಏನಾಗ್ಯದ? ನಿದ್ರಾ ಬರಬೇಕಾದ್ರೆ ಪ್ರಯತ್ನ ಮಾಡಬೇಕಾಗ್ತದೆ. ಪ್ರಯತ್ನ ಮಾಡಬೇಕಾಗ್ತದೆ. ಸ್ವಲ್ಪ ಕುಡಿಬೇಕಾಗ್ತದೆ, ಸ್ವಲ್ಪ ತಿನ್ನಬೇಕಾಗ್ತದೆ. ಆ ಬಳಿಕ ಏನರೇ ಒಂದಿಷ್ಟು ತಗೋಬೇಕಾಗ್ತದೆ. ಅವಂದು ಇವ ಏನಿಲ್ಲ, ಗುಡಿಸಲದಾಗಿದ್ದ ಮನುಷ್ಯ ಎಲ್ಲಿ ಮಲಗಿದರೇನು ಆರಾಮ್ ನಿದ್ದೆ. ಒಂದು ಕ್ಷಣದಾಗಿ ನಾ ಊಟ ಮಾಡ್ತಿರ್ತಾನ, ನಿದ್ದೆ ಮಾಡ್ತಿರ್ತ. ಹುಡುಗರು ಮಾಡೋದಲ್ಲೇನು? ರಾತ್ರಿ ನೀವು ಊಟ ಮಾಡಿಸ್ರೆ ಅವ್ರಿಗೆ, ಅವು ತಿಂತಿರ್ತಾವ ಹಂಗೆ ಮಲ್ಕೊಂಡೇ ಬಿಟ್ಟಿರ್ತಾವ. ಅದು ಮನೆ ಮಹತ್ವದ್ದಲ್ಲ, ನಿದ್ರೆ ಬಹಳ ಮಹತ್ವದ್ದು. ಅದನ್ನು ಅರ್ಥ ಮಾಡ್ಕೋಬೇಕು ಮನುಷ್ಯ. ಈ ರೊಕ್ಕದ ಬೆನ್ನ ರೊಕ್ಕದ ಬೆನ್ನು ಹತ್ತುವ ಮಾತುಗಳನ್ನು ನಾವು ಆಲಿಸೋದರಿಂದ ಎದೆ ಬರಡಾಗ್ತದೆ, ನಾವು ಬಡವರಾಗ್ತೇವೆ. ಕೊನೆಗೆ ಹೇಳ್ತಾರೆ ಇನ್ನೊಂದು ಭಾಳ ಚಲೋ ಹೇಳ್ತಾರೆ. ಏನು ಅಂದರೆ, ಸುಖದ ಬೆನ್ನು ಹತ್ತಬಾರದು. ಸುಖದ ಚರಿತ್ರೆಗಳನ್ನು ಅವರು ಇಂಥದ್ರಾಗ ಉಣ್ತಾರೆ, ಅವರು ಅಂಥದ್ರಾಗ ತಿಂತಾರೆ. ಅವ್ರ ಮನೆಯಾಗ ಬಂಗಾರದ ಚಮಚೆಗಳದಾವ ಇಲ್ಲ? ಏನು ಅದ್ಭುತ ಅವ್ರ ಮನೆ. ಹೀಗೆಲ್ಲ ವರ್ಣ ಮಾಡಿ ಏನು ನಮ್ಮ ಮನೆಯಾಗ ಬರೇ ಮಡಿಕೆ ಕುಡಿಕೆ, ಇದ್ರಾಗ ಏನು ತಿನ್ನೋದ್ರಾಗ ಅರ್ಥ ಇಲ್ಲ. ಮತ್ತು ತಿನ್ನೋದೇನು? ಮಡಿಕೆ ತಿಂತಾರೆ, ಏನು ಬೆಳ್ಳಿ ಬಂಗಾರ ತಿಂತಾರೆ, ಏನು ಮುತ್ತು ರತ್ನಗಳನ್ನು ತಿಂತಾರೆ. ವಿಚಾರ ಮಾಡಬೇಕು ಮನುಷ್ಯ. ಸುಖ ಎದರಿಂದ ಅಂದರೆ ಬಂಗಾರದ ಗ್ಲಾಸ್ದಿಂದ ಸುಖ ಅಲ್ಲ, ಬಂಗಾರದ ಗ್ಲಾಸ್ನಾಗ ಇರೋ ಹಾಲಿನಿಂದ ಸುಖ ಆಗ್ತದೆ, ಅದರೊಳಗಿರುವ ನೀರಿನಿಂದ ಸುಖ ಆಗ್ತದೆ. ಮಣ್ಣಿನೊಳಗೆ ಹಾಕಿ ಕುಡಿದ್ರೂ ಅದೇ ನೀರ,
ಬಂಗಾರದಲ್ಲಿ ಹಾಕಿ ಕುಡಿದ್ರು ಅದೇ ನೀರ, ನೀರಿನಿಂದ ಸುಖ ಆಗ್ತದೆ ಅಂತ ತಿಳ್ಕೊಂಡ ಆರಾಮಿರ್ತಾನೆ. ಇಲ್ಲದಿದ್ದರೆ ತಲೆ ಕೆಡಿಸ್ಕೋತಾನೆ, ತಲೆ ಕೆಡಿಸ್ಕೋತಾನೆ. ಇದು ಬಹಳ ವಿಷಯ. ಅದಕ್ಕೆ ಕೊನೆಯ ಮಾತು ಏನು ಹೇಳ್ತಾರೆ, ಸುಖದ ಬೆನ್ನ ಹತ್ತೋ ಮಾತುಗಳನ್ನು ಕೇಳಬಾರದು. ಸುಖದ ಬೆನ್ನಂದರೆ ಈ ಸಾಮಾನುಗಳ ಮೂಲಕ ಸುಖ ಪಡಬೇಕು. ಚಲೋ ಚಲೋ ಹಾಕ್ಕೊಂಡು ಬೆಸ್ಟ್ ಬಟ್ಟೆ ಹಾಕ್ಕೊಂಡು ಸುಖ ಪಡಬೇಕು. ಆರೋಗ್ಯನೇ ಇಲ್ಲ, ಊಟನೇ ಮಾಡಿಲ್ಲ, ಏನು ತಗೊಂಡು ಏನು ಮಾಡೋದು. ಒಂದು ಹುಡುಗದ ಇವನು ಹುಡುಗ ಮ್ಯಾಗೆಲ್ಲ ಹಾಕ್ಯಾರ, ಎಲ್ಲ ಆಭರಣ ಹಾಕ್ಯಾರ, ಮೈ ತುಂಬ ಅಷ್ಟು ಸಂಪತ್ತ ಹಾಕ್ಯಾರ. ಇವ ರಸ್ತೆಗೆ ಬಂದಾನೆ, ಇನ್ನೊಬ್ಬ ಹುಡುಗ ಹರಕ್ಕೆ ಬಟ್ಟೆ ಹಾಕೊಂಡು ಬಂದಾನೆ. ಏನು ಮಸ್ತದ, ಏನು ಮಸ್ತ್ ಅವ ಅಂದ, ಕುಸ್ತಿ ಹಿಡಿಯೋಣ ಬಾ ಅಂದ. ಬರ್ತಾನೇನಿವ? ಇಲ್ಲ, ನಾನು ಬಟ್ಟೆ ಹೊಲಸಾಗ್ತದೆ, ನಂದು ಇದು ಹೊಲಸಾಗ್ತದೆ. ಅವಾಗ ಆ ಹುಡುಗ ಅಂದ, ಕುಸ್ತಿ ಹಿಡಿಬೇಕಾದ್ರೆ ಇವೆಲ್ಲ ತೆಗಿಬೇಕಾಗ್ತದೆ, ತೆಗೆದು ಬಾ ಅಂದ. ತೆಗೆದು ಹೊರಗೆ ಬಂದು ನೋಡ್ತಾನೆ, ಹೀಗೆದ್ದು ಅವ ಮೊದಲನೇ ಹುಡುಗ ಅಂದ, ಏನು ಹಿಂಗದಿ, ನಿನ್ನ ಮುಟ್ಟುದಲ್ಲಪ್ಪ, ಮತ್ತೇನ್ರಿ ಆದೇತು ನಿನಗೆ. ಸಂಪತ್ತಿನ ಬೆನ್ನು ಹತ್ತಿದರೆ ಹೆಂಗಾಗ್ತದೆ? ಸುಖ ಅನ್ನೋದು ವಸ್ತುವಿನೊಳಗಿರೋದಿಲ್ಲ, ಸುಖ ಅನ್ನೋದು ಸುಂದರ ಆರೋಗ್ಯದೊಳಗಿರ್ತದೆ. ಅದ ಮಸ್ತಾಗಿ ಉಣಬೇಕು, ತಿನ್ನಬೇಕು, ಶಿಸ್ತಾಗಿರಬೇಕು, ಅದು ಸುಖ. ಬರೇ ತೊಡೋದು ಹಾಕೋದು ಮಾಡೋದು, ದೊಡ್ಡ ಮನೆ ಸಣ್ಣ ಮನೆ ಇದ್ರಾಗ ಹೋದ್ರೆ ಸುಖ ಹೆಂಗೆ ಸಿಗ್ತದೆ? ಈ ನಾಲ್ಕು ಮಾತು ನೆನಪುಳಿತಾವಲ್ಲ. ಮೊದಲನೇದ್ದು ವೈರಿ ಚರಿತ್ರಮ್ಮ ನ ಶ್ರವಣೀಯಂ, ಎರಡನೇದ್ದು ನಾಸ್ತಿಕ ಚರಿತ್ರಮ್ಮ ನ ಶ್ರವಣೀಯಂ, ಮೂರನೇದ್ದು ಧನ ಚರಿತ್ರಮ್ಮ ನ ಶ್ರವಣೀಯಂ, ನಾಲ್ಕನೇದ್ದು ಸುಖ ಚರಿತ್ರ.